ನೀರಿಗಾಗಿ ಹಾಹಾಕಾರ 70ರ ದಶಕದಲ್ಲೂ ಮೂಲಭೂತ ಸೌಕರ್ಯ ವಂಚಿತ ಗೆದ್ದಲಮರಿ ಗ್ರಾಮ. ಹುಣಸಗಿ ತಾಲೂಕಿನ ಗೆದ್ದಲಮರಿ ಎಸ್ಸಿ ವಾರ್ಡ್ನಲ್ಲಿ ನೀರಿನ ಸಮಸ್ಯೆ. ದಲಿತರ ಕೇರಿಗೆ ನೀರು ಪೂರೈಸಲು ಆಗ್ರಹ. ಮೇಲಾಧಿಕಾರಿಗಳಿಗೆ ಪತ್ರ ಬರೆದು ಕೈ ತೊಳೆದುಕೊಂಡ ಪಂಚಾಯತ್ ಅಧಿಕಾರಿಗಳು. ಕೋಟ್ಯಾಂತರ ರೂಪಾಯಿ ವೆಚ್ಚದ ಜೆಜೆಎಂ ಕಾಮಗಾರಿ ಕಳಪೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಗೆದ್ದಲಮರಿ ಗ್ರಾಮದ ಎಸ್ಸಿ ವಾರ್ಡ್ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗಿದ್ದು ಜನಸಾಮಾನ್ಯರು ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. 70ರ ದಶಕದಲ್ಲೂ ಇನ್ನು ಗ್ರಾಮೀಣ ಪ್ರದೇಶದ ಹಳ್ಳಿಗಳಿಗೆ ನೀರು ಪೂರೈಸಲು ಸರ್ಕಾರ ವಿಫಲವಾಗಿದೆ. ಗ್ರಾಮದಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಿಂದ ಜೆಜೆಎಂ ಕಾಮಗಾರಿ ಮಾಡಿದ್ದು ವರ್ಷಗಳೇ ಕಳೆದರೂ ನಲ್ಲಿಯಲ್ಲಿ ನೀರು ಬರುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ವರದಿ ಜುಮ್ಮಣ್ಣ ಗುಡಿಮನಿ, ಪ್ರಜಾಪವ ಟಿವಿ. ವಾಟರ್ ಸಪ್ಲೈ ಅನ್ನೋದು ಎಸ್ಸಿ ವಾಡಿಗೆ ಗೊತ್ತಿಲ್ರಿ. ಅದಕ್ಕೆ ಮನೆ ಸಪ್ಲೈ ನಾವು ನೋಡಿಲ್ಲ ಅಂತೀವಲ್ರಿ. ನಮಗೂ ಈಗ ಇಲ್ಲಿ ಪೂರ್ತಿ ಸುಣ್ಣದ ಗೋಡೆ ಆದಂಗ ಆಗ್ಯದ್ರಿ ಮೋತಿ. ಮತ್ ನಾವೇ ನೋಡಿಲ್ಲ ಅಂದ ಮತ್ತೆ ಇವ್ರೇನ್ ನೋಡ್ಯಾರ ಹೇಳ್ರಿ. ನೀವು ಹೊಲ ಮನೆಗಳು ಆದ್ಮೇಲೆ ವಾಟರ್ ಸಪ್ಲೈ ಈ ಕಡೆ ಇಲ್ಲ ಆ ಕಡೆ ಇಲ್ಲ ಪೂರ್ತಿ ಎಸ್ಸಿ ಜಾರ್ಕೆಂಬುದು ಆಮೇಲೆ ನೀರು ಅಲ್ಲಿ ಮನೆಗೆ ಒಂದು ನಳ ಇದೆ. ಸಪ್ಲೈ ಎಲ್ಲ ಕೊಟ್ಟಾರ. ಅಲ್ಲಿ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಯವರೇ ಮನೆಗೆ ಒಂದು ವಾಟರ್ ಮ್ಯಾನ್ ಅದೇನ್ರಿ ಒಬ್ಬ ನೀರು ಬಿಡ್ಲಾಕ ಇಟ್ಟರು ನಮಗಿಲ್ರಿ. ಅವ್ರ ಊರಿಗೆ ಸಂಬಂಧ ರೀ. ಇಲ್ಲಿ ಜನರ ನೀರಿನ ಪೈಪ್ ಸಂಪರ್ಕನೇ ಕೊಟ್ಟಿಲ್ಲ ಅಥವಾ ಐತೆ ಪೈಪ್ ಹಾಕ್ಯಾರ. ಅದಕ್ಕೆ ನೀರು ಬಿಟ್ಟಿಲ್ಲ. ನೀರಿನ ಮೂಲ ಇಲ್ಲ. ನೀರಿನ ಇಲ್ಲ. ಈಗ 4 ಸಲ ಬಿಲ್ ತಗೊಂಡ್ರಿ. ಕಮಿಷನ್ ಕಮ್ಮಿ ಅಂದ್ರೆ 4 ಸಲ. ನಿಮ್ಮ ಅಭಿಪ್ರಾಯ ಏನೈತಿ? ನೀರಿನ ಸಂಪರ್ಕ ಹೆಸರಿಗೆ ಮಾತ್ರ ಮಾಡ್ಯಾರ, ಅದು ಏನೋ ಗೋಲ್ಮಾಲ್ ಆಗಿದೆ. ಆಮೇಲೆ ನೀರಿನ ಸಮಸ್ಯೆ ಹೊರತುಪಡಿಸಿ ಮತ್ತೇನೋ ಸಮಸ್ಯೆ ಐತಿ ನಿಮ್ಮಲ್ಲಿ? ಎಲ್ಲ ಪ್ರತಿಯೊಂದಕ್ಕೂ ಏನು ಶೌಚಾಲಯ, ರಸ್ತೆ, ಚರಂಡಿ ಸ್ವಚ್ಛತೆ ಮಾಡಲ್ಲ. ಆಮೇಲೆ ವಿದ್ಯುತ್ ಏನಾದ್ರು ಸಮಸ್ಯೆ ಐತೆ? ವಿದ್ಯುತ್ ಸಾಧನ ಸಮಸ್ಯೆ ಐತಿ. ಸರಿಯಾದ ಬೀದಿ ದೀಪಗಳಿಲ್ಲ. ಏನಾದ್ರು ಗಲೀಜಿದ್ದು ಒಂದು ಫೋಟೋ ಸಿಗ್ತೈತೆ ನಮ್ಗೆ? ಏನೋ ಹೊಲಸಿದ್ದು ಏನಾದ್ರು ವಾಟರ್ ಸಪ್ಲೈ ಇಲ್ಲ ಅಂದ್ರೆ ಗಲೀಜ್ ಎಲ್ಲಿದೆ ಕುಡ್ಲಕ್ಕ ನೀರಿನ ಸಮಸ್ಯೆ. ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗೆದ್ದಲಮರಿ ಗ್ರಾಮದ ಎಸ್ಸಿ ಬಡಾವಣೆಯಲ್ಲಿ ಸುಮಾರು 40 ವರ್ಷಗಳಿಂದ ನೀರು ಸರಬರಾಜು ವ್ಯವಸ್ಥೆ ಇರುವುದಿಲ್ಲ. ಅಲ್ಲಲ್ಲಿ ಚರಂಡಿ ವ್ಯವಸ್ಥೆ ಇರುವುದಿಲ್ಲ. ತಗ್ಗಿದ ಪ್ರದೇಶಗಳಿದ್ದು ಈಗ ಮಳೆಗಾಲದಿಂದಲೇ ತುಂಬ ನೀರು ನಿಂತು ಸಾಂಕ್ರಾಮಿಕ ರೋಗಗಳ ಭೀತಿಯೇ ಹೆಚ್ಚಾಗುತ್ತಿದೆ. ಹಾಗಾಗಿ ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಡಿಯೋ ಮೂಲಕ ತಿಳಿಸಲು ಬಯಸುತ್ತೇನೆ.